ಹೋಯ್ತೋ ಏನೋ ಒಂದು ಮುಂಜಾನಿಂದ ಹುಡುಕಾಡಕತ್ತೀನಿ ಅಲ್ರಿ ಹೊಟ್ಟಿಗೆ ಕೂಳ್ ತಿಂದಿಲ್ಲ ಏನಿಲ್ಲ ಎಲ್ಲಿ ಹೋಯ್ತೋ ಏನೋ ಈಗ ನಮ್ಮಪ್ಪ ಬಂದು ಯವ್ವ ಮಗಳ ನಮ್ದು ಕುರಿಮರಿ ಎಲ್ಲವ ಅಂತ ಕೇಳಿದ್ರೆ ನಾ ಏನಂತ ಹೇಳ್ಬೇಕು ತಂಡಿ ತಂಡಿ ಹವಾದಾಗ ಕಿಂಡಿ ಕಿಂಡಿ ಜಂಪರ ಮಡನ ಬ್ಯಾಸನ್ನ ತಂಡಿ ತಂಡಿ ಹವಾದಾಗ ಕಿಂಡಿ ಕಿಂಡಿ ಜಂಪರ ಮಡನ ಬ್ಯಾಸನ್ನ ಹರದ ಹುಡುಗರ ಮುದುಕರಿಗೆಲ್ಲ ಕೊಡ್ತೇನೋ ಟೆನ್ಷನ್ನ ಹರದ ಹುಡುಗರ ಮುದುಕರಿಗೆಲ್ಲ ಕೊಡ್ತೇನೋ ಟೆನ್ಷನ್ನ ಹಪ್ಪುಗುಟ್ಟಿದ ಮಗ ನಾನು ಹತ್ತೂರ ಮಂದ್ಯಾಗ ತಾಳಿ ಕಟ್ಟತೇನ ಅಟ್ಟ ಬಂದ ಮಕ್ಕಳ ಓಡಾಡ್ಸಿ ಕಡಿತೇನೆ ಎದುರ ಬೇಡ ನೀನ ಹಪ್ಪುಗುಟ್ಟಿದ ಮಗ ನಾನು ಹತ್ತೂರ ಮಂದ್ಯಾಗ ತಾಳಿ ಕಟ್ಟತೇನ ಅಟ್ಟ ಬಂದ ಮಕ್ಕಳ ಓಡಾಡ್ಸಿ ಕಡಿತೇನೆ ಎದುರ ಬೇಡ ನೀನ ಹೇ ಡ್ರೈವರ ನೀ ನನ್ನ ಲವರ ಹೇ ಡ್ರೈವರ ನೀ ನನ್ನ ಲವರ ದೇಶ ತಿರುಗಿ ಬರೋ ನನ್ನ ಸಹುಕಾರ ನಿನ್ನ ನೋಡಿದರ ಏನೋ ಒಂತರ ಡ್ರೈವರ ಲವರ ಡ್ರೈವರ ಲವರ ದಾ ಡ್ರೈವರ ನೀ ನನ್ನ ಲವ್ವರ ದಾ ಡ್ರೈವರ ಲವ್ವರ ಏ ನಾ ಡ್ರೈವರ ನೀ ನನ್ನ ಲವ್ವರ ದೂರ ಹಾಗೆಳ ದೂರ ಹಾಗೆಳ ದೂರ ಹಾಗೆಳ ದೂರ ಬಾರ ನನ್ನ ಬಂಗಾರಿ ಹೋಗಬೇಡ ಸಿಂಗಾರಿ ನಾ ನಿನ್ನ ಪ್ರೇಮ ಪೂಜಾರಿ ಏ ಬಂಗಾರಿ ನಾ ನಿನ್ನ ಪ್ರೇಮ ಪೂಜಾರಿ ಹೌದಾ ಏ ಚಂದ್ರಿ ಏನ್ ಕಳ್ಕಂಡಿ ಗ್ಯಾಬ್ರೇಟ್ ಹುಡ್ಕಾಕತ್ತಿಯಲ್ಲ ಹಿಂಗ್ ಕಾಲಾಗಿನ ಚೇನ ಕಳ್ಕೊಂಡೆ ಕಿವ್ಯಾ ಜುಕ್ಮಿ ಕಳ್ಕೊಂಡು ಹಾ ಜುಕುಮ್ಯಾ ಹಂಗಂದ್ರೆ ಏನದು ಅದ ಹುಡುಗಿ ನಿನ್ನ ಕಿವ್ಯಾಗ ಎರಡು ಜೋತ್ ಬಿದ್ದಾವಲ್ಲ ಜುಕುಮಿ. ಚಂದಾಗ ಮಾತಾಡೋ ಅಯ್ಯಪ್ಪ ಅದು ಜುಮುಕಿ ಅನ್ನೋ ಜುಕುಮಿ ಅಲ್ಲ ಮತ್ ನಾನು ಅಂದಿದ್ದ ಅದನ್ನೇನ್ರ ಕಳ್ಕೊಂಡ್ರಿ ಮತ್ ಯಾಕಂದ್ರ ಹಿಂಗ್ ಕಾಲ್ ಹುಡ್ಗ್ಯಾರ ಕಾಲಾಗಿನ ಚೈನ ಕಿವ್ಯಾಗಿನ ಜುಮ್ಕಿ ಕಳ್ಕೊಂಡ್ರಂತ್ರಿ ಎತ್ತಿದ ಕೈ ಅದಕ್ಕ ಹೇಳಿದೆ ಅಲ್ಲ ದೋಸ್ತ ಕಾಲಾಗಿನ ಚೈನ ಕಿವ್ಯಾಗಿನ ಜುಮುಕಿ ಕಳ್ಕೊಳಕ ನಾನೇನು ಸಣ್ಣ ಹುಡುಗಿ ಮಾಡಿ ಅನ್ನ ಮುಡ್ದಾರ ಹಳೆ ಮುಡ್ದಾರ ನಾನು ದೊಡ್ಡಕ್ಕಾಗಿನ ತಿಳ್ಕೊ ದೊಡ್ಡಕ್ಕಾಗಿದ್ಯಾ ಅಲ್ಲ ಚಂದ್ರಿ ಒಟ್ಟು ಒಂದ್ ವರ್ಷದಾಗ ಎಷ್ಟ್ ಸಲ ದೊಡ್ಡಕ್ಕೆ ಆಗ್ಬೇಕಂತ ಮಾಡಿ ಅಂದಾರೆ ಬಿಡು ಮಾನ್ಯಾರ ನಿಮ್ಮ ಅಪ್ಪ ನನ್ನ ಮಗಳು ದೊಡ್ಡಕ್ಕಾಗ್ಯಾಳ ಅಂತಂದು ಇಡೀ ಊರಿಗೆ ಊಟ ಹಾಕಿ ಅಭಿಷೇನ ಮತ್ತ ದೊಡ್ಡಕ್ಕಾಗಿನ ಅಂತೀಯಲ್ಲ ಇನ್ನ ಎಷ್ಟ್ ಸಲ ಆಗ್ಬೇಕಂತ ಮಾಡಿ ಅದನ್ನ ಹೇಳ್ಬಿಡು ಅಲ್ಲಿ ಏಯ್ ಬುದ್ಧಿಗಡಿ ಹಳೆ ಬುದ್ಧಿಗಡಿ ನೋಡು ಅವಾಗ ದೊಡ್ಡಕ್ಕಾಗಿದ್ದ ಬೇರೆ ಈಗ ದೊಡ್ಡಕ್ಕೆ ಆಗೋದ ಬೇರೆ ತಿಳ್ಕೊ ಅಲ್ಲ ಈ ದೊಡ್ಡರಾಗದ್ರಾಗ ಅಂತಾರ ಎಷ್ಟ್ ತರ ಐತೆ ಅದನ್ನ ಹೇಳ್ಬಿಡು ತಿಳ್ಕೊಂತೀನಿ ನಾನು ದಡ್ಡ ಹಳೆ ದಡ್ಡ ಅಲ್ಲ ಇದಕ್ಕ ಮೊದಲ ಚಂದಾಗ ಸಾಲಿ ಕಲಿಬೇಕು ಅನ್ನೋದು ಇದಕ್ಕೆ ತಿಳಿಯಂಗಿಲ್ಲ ಹೊಳಂಗಿಲ್ಲ ಬಾಯಿಗೆ ಏನು ಬರ್ತೈತಲ್ಲ ಅದನ್ನ ಮಾತಾಡ್ತೀಯಲ್ಲೋ ಅದೇನ ಅಂತಾರಲ್ರಿ ವಿದ್ಯೆ ಇದ್ದವಂಗ ಹದ್ದಿನಕ್ಕಿಂತನೂ ಕೀಳಂತ ಅದು ನಿನ್ನ ನೋಡೇ ಹೇಳಿರ್ಬೇಕು ನೋಡು ನಾವ್ ಸಾಲಿ ಕಲಿಕೇನು ಗಜ್ಮ ಹಾಕೋದ್ರಂತ ಎತ್ತಿದ ಕೈ ಗಜ್ಮ ಸಾಲಿ ಗಿಜ್ಮ ಇಲ್ಲ ಕಲ್ತಿಲ್ಲ ಗಜ್ಮ ಇಲ್ಲ ಓನ್ಲಿ ಬೆಳ್ಳಿ ಬೀಳ್ತಾನ ಬಸನ ನಮ್ಮದು ಭಜನ ಆಗಿರ್ಬೋದು ನಮಗ್ ಗಜ್ಮ ನೋ ಗಜ್ಮ ಗಜ್ಮ ಹಾ ಹಂಗಂದ್ರೆ ಏನದು ಗಜ ಗಜ ಮಾಡಿ ಎತ್ ಬಿಡ್ರು ನಾವು ಲಾಸ್ಟ್ಗೆ ಎಷ್ಟ್ರ ಗಜ ಗಜ ಮಾಡಿ ಇಂತಾವ್ ನೀ ಜಗ್ಗ ಜಾಗ ನಮಗೇನು ಉಳ್ದಿಲ್ಲ ಗಾಂಜಾಳ ಉಳ್ದಿಲ್ಲ ಏನೇನು ಉಳ್ದಿಲ್ಲ ಏನು ಉಳ್ದಿಲ್ಲ ಅಂದ್ರ ನಿಂದು ಗುದ್ಲಿ ಪೂಜೆ ಆಗೈತಿ ಎಲ್ಲ ಎಲ್ಲ ಬರ್ಗೆಟ್ಟಿದ್ದು ಪೂರ ಸಾಕ್ ಬಾಯಿ ಮುಚ್ಚ ನಿಮ್ಮ ಅಂತ ವಿದ್ಯಾಕ್ ಬೆಂಕಿ ಹಚ್ಚಲಿ ಅಲ್ಲ ಕಲ್ಯಾಕ ಅಂತ ಸಿಟಿಗೆ ಹೋಗಿರಿ ಒಳ್ಳೆ ಆ ಕಡೆಯಿಂದ ಬರತ್ನಾಗ ಒಂದು ಗಂಡ ಮಗನ ಹಡ್ಕೊಂಡ್ ಬಿಡ್ತೀರಿ ನಿಮ್ ಕಲ್ಸಿ ತಂದಿ ತಾಯಿ ಮಾನ್ ಕೆದ್ರಿ ಕಾಟ್ ಎಣ್ಣೆ ತಗೊಂಡ್ ಸಾಯಂಗ್ ಮಾಡಿ ಬಿಡ್ತೀರಿ ಅಲ್ಲ ಕಲ್ತ್ರ ಅಷ್ಟ ಈ ಭೂಮಿ ಮೇಲೆ ಬದುಕಂತೇನೆ ಇಲ್ಲ ಕಲ್ತವ್ರಷ್ಟ ಈ ಭೂಮಿ ಮೇಲೆ ಬದುಕ್ಬೇಕಂತೇನಿಲ್ಲ ಅದನ್ನ ನೀವು ತಿಳ್ಕೊಂಡ್ರಲ್ಲ ಅದು ನಿಮ್ ತಪ್ಪು ಅಯ್ಯೋ ದಡ್ಡ ಹಳೆ ದಡ್ಡ ಇವತ್ತಿನ ಕಂಪ್ಯೂಟರ್ ಯುಗದಾಗ ನೀನಂತವ್ ಎದಕ್ಕೂ ಉಪಯೋಗಿಲ್ಲ ಇಂಗ್ಲೀಷ್ನಾಗ ಕೆಮ್ಮಿ ಇಂಗ್ಲೀಷ್ನಾಗ ಕಿಕ್ಕಿರ್ಸೋ ಕಾಲಿದು ಯಾಕಂದ್ರ ಇದ್ದ ಆಸ್ತಿ ಎಲ್ಲ ಮಾರಿ ಖುದ್ದಾಗಿ ಬಿಸ್ನೆಸ್ ಮಾಡೋ ರೈತರ ಹೆಚ್ಚಾಗ್ಯಾರ ಅದನ್ನ ತಿಳ್ಕೊ ಅದಕ್ಕ ಅಂತಾರ್ರಿಯಪ್ಪ ಎಣ್ಣಿನ ಬುದ್ಧಿ ಮೊಣಕಾಲ್ ತಳಗ ಅಂತಂದ ಏ ಚಂದ್ರಿ
ನಮ್ ರೈತಾಪಿ ಜನರು ಯಾಕೆ ಹೊಲ ಮಾರಿ ಊರ್ ಬಿಡ್ತಾರ ಅನ್ನೋದು ಹೇಳ್ತೀನಿ ಕೇಳಿಲ್ಲ. ಹೇಳ ನಮ್ಮಂತ ರೈತರು ಹೊಟ್ಟೆ ನಿಮ್ಮಂತ ಇಂಗ್ಲಿಷ್ ಮಕ್ಳು ಹೊಟ್ಟಿ ಹೊಲ್ದಾಗ ದುಡಿಯಕ್ ಆಲಾರ್ದನ ಹಿದ್ದೆಲ್ಲ ಆಸ್ತಿ ಮಾರ್ಸಿ ಸಿಟಿಗೆ ಸೇರ್ ಬಿಡ್ತೀರಿ. ಒಟ್ಟಿಗೆ ಹೆಗ್ರೆ ತಿಂತೀರೇನ? ಇಲ್ಲ ಕುಚ್ಚಿ ತತ್ತಿ ತಿಂತೀವಿ. ನಮ್ಗ್ ಕುಚ್ಚಿತತ್ತೆ ಅಂದ್ರೆ ಆಗಿ ಬರಲ್ಲ. ಅಬ್ಬಾ ಎಷ್ಟರ ಮಾತಾಡ್ತೇಪ್ಪ ಸತ್ಯನ ಸಾವಿತ್ರಪ್ಪ. ಸಾಲಿ ಕಲಿಲಾರ್ದಾಗ ಇಟ್ಟು ಮಾತಾಡ್ತಾನಿವ. ಇನ್ನು ಸಾಲಿ ಕಲಿದ್ರೆ ಎಷ್ಟರ ಮಾತಾಡ್ತಿದ್ದೆ ಅಂತ. ಸಾಲಿ ಕಲ್ತಿದ್ ಬ್ಯಾರೆ ಇತ್ತದ. ಬ್ಯಾರೆ ಇತ್ತು ಹೇಳಿದಿಲ್ಲ ಆಗಿಲ್ಲ ಗಜ್ಮಾ ಅಂತ ಹೇಳಿ. ಗಜ್ಮ ಅದ. ಹಾ ಅದಕ್ಕ ಹೇಳದ್ರಿ ಅಪ್ಪ ವಿದ್ಯಾನ್ಕಿಂತ ಬುದ್ಧಿ ಇರ್ಬೇಕ ಅನ್ನದ. ಹೋಲ್ ಬಿಡು, ಅದ್ ಏನ ಕಳ್ಕೊಂಡಿನಂದೇಲಿ ಏನದ? ಅಯ್ಯೋ ಅದ ನಮ್ಮಪ್ಪ ನನಗೊಂದು ಚಂದಂದು ಕುರಿಮರಿ ತಂದು ಕೊಟ್ಟಿದ್ದ. ಆದ್ರೆ ಈಗ ಅದು ಕಳೆದು ಬಿಟ್ಟೈತಿ. ಎಷ್ಟು ಹುಡುಕಾಡಿದ್ರು ಸಿಗವಲ್ದು. ಅದಕ್ಕೆ ನೀ ಸ್ವಲ್ಪ ಹೆಲ್ಪ್ ಮಾಡ್ತೀಯಾ ನನಗ? ಕುರಿಮರ್ಯ? ಹಾ ಏನ್ ಹೆಣ್ಣು ಕುರಿಮರ್ಯ ಗಂಡು ಕುರಿಮರ್ಯ? ನಾನು ನಮ್ಮ ಅಪ್ಪಗೆ ಗಂಡು ಕುರಿಮರಿ ತಂದು ಕೊಡ ಅಂತ ಹೇಳಿದೆ. ಆದ್ರೆ ನಮ್ಮಪ್ಪ ಯವ್ವ ಮಗಳ ಗಂಡು ಕುರಿಮರಿ ಏನಾರ ತಂದು ಕೊಟ್ಟೆ ಅಂದ್ರೆ ವಾಪಸ್ ನಮ್ಗ ತಿರುಗಿ ನಿಂದಿರ್ತೈತಿ ಬೇಡವಾ ಅಂತ ಹೇಳಿ ಹೆಣ್ಣು ಕುರಿಮರಿ ತಂದು ಕೊಟ್ಟಿದ್ ನೋಡ್. ಅಯ್ಯೋ ಅದಕ್ಕೆ ಯಾಕೆ ಇಲ್ಲಿ ಹುಡ್ಕಾಡಕತ್ತಿ? ಬಾ ಬಾ ಅಲ್ಲೇ ನಮ್ಮ ಹೊಲ್ದಾಗ ಇರ್ತೈತಿ, ಹೋಗೋಣ. ಏನ ನಿಮ್ ಹೊಲದಾಗ? ಅಲ್ಲ ನನ್ನ ಕುರಿಮರಿ ನಿನ್ ಹೊಲದಾಗ ಯಾಕೆ ಇರ್ತೈತಿ? ಅದಕ್ಕೆ ಹೇಳದ್ರಿ ಅಪ್ಪ ವಿದ್ಯಾನ್ಕಿಂತ ಬುದ್ಧಿ ಇರ್ಬೇಕ ಅನ್ನದ. ನಾ ಅಲ್ಲೊಂದು ನಮ್ಮ ಹೊಲ್ದಾಗ ಕೊಂಬಿನ ಟಗರ್ ಕಟ್ಟೀನಿ, ಅಲ್ಲೇ ಹೋಗಿರ್ಬೇಕಂದ್ಯ. ಓ ಹೌದಾ? ಹಂಗಾರ ದಾರಿ ಬಿಡಪ್ಪ ಯಪ್ಪ, ಮೊದಲು ಹೋಗಿ ನಾ ತಗೊಂಡ್ ಬರ್ತೀನಿ. ಚಂದ್ರಿ ನಿಲ್ಲ. ಯಾಕ? ಅಲ್ಲ ಬುದ್ಧಿ ಗಿದ್ದಿ ಐತೆ ಇಲ್ಲಿ ನನಗೆ. ಯಾವ್ದಕ್ಕ? ಅವು ನೋಡಿ ಈಗ ದರ್ಶನ ರಕ್ಷಿತ್ ಗಚ್ಚಾರ ಒಂದು ಡುವೆಟ್ ಸಾಂಗ್ ಆಡ್ತಿರ್ತಾವ. ಅದನ್ನೋಗಿ ಹಾಳು ಮಾಡಬೇಡ. ಯಾಕೆ ಕೇಳ? ಯಾವ ಪ್ರಾಣಿ ಅಲ್ಲಿ ಯಾವ ಪಕ್ಷ ಅಲ್ಲಿ ಕಡ್ಯಾಕ ಮನುಷ್ಯರ್ ಇಟ್ಟತ್ನ್ಯಾಗ ಮನುಷ್ಯ ಜಗ್ ಹಾಳಾಗಿ ಹೋಗಿರ್ತಾರ ಅವ್ರು. ಜಗ್ ಅದನ್ನೋಗಿ ಹಾಳು ಮಾಡ್ಬಾರ್ದು. ಯಾಕೆ ಹೇಳ? ಅದ್ರ ಪಾಪ ನಮ್ಗೆ ಹತ್ತತ್ತ. ಹೌದಾ? ಹಂಗಾದ್ರೆ ನಮ್ಮಿಬ್ರದ್ದು ನೀವು ಯಾರು ಹಾಳು ಮಾಡ್ಬೇಡ್ರಿ. ಯಾಕಂದ್ರ ನಿಮಗ ಪಾಪ ಹತ್ತತ್ತ. ನೋ ಡಿಸ್ಟರ್ಬ್. ನಾವು ಒಂದು ಡ್ರೈವರ್ ಸಾಂಗ್ ಆಡಂಬರಿ. ಅಲ್ಲಿ ಮಟ್ಟ ಏನ್ ಮಾಡಿದ್ರೆ ರಣ್ಣ ನಾವು ಬಾ. ಹಂಗಾದ್ರ ಗಜಮಾಕದ ಅಷ್ಟೇ ಐತಿ ಬಾಕಿ. ಬಾ ನಿಂದ್ರೆ ಎಟ್ಟ ಐತಿ ನೋಡಂಬ. ಗಜ ಗಜ ಮಾಡಿ ಎದ್ದು ಬಿಡಾಕಂತೀವ. ತಿಂಡಿ ಕೇಳಿದ್ರೆ ಬಿಡು ಮಗನ ಅಲ್ಲ. ಹೌದಾ? ಏನೈತಿ ನಿನ್ ತಿಂಡಿ? ಇವಂದು ತಿಂಡಿ ತಡಿಯೋ ಮಾಸ್ತರ. ಇವಂದು ತಿಂಡಿ ಏನೇ ಇದ್ರು ಒಂದ ಸಲ ವಾಪಸ್ ನಾ ಬಡದ್ ಎಬ್ಸಿದ್ರೆ ಎದ್ದೇಳಂಗಿಲ್ಲ. ಬಾ ಅಂದಕ್ಕಿ ನಾ ಮುಟ್ಟಿಲ್ಲ. ನಾ ಅಂತ ಬಿಡು, ಆಕಿನ್ ಬಿಡು ಮಗನ ಅಲ್ಲ. ನೋಡಿದ್ರ ಗೊತ್ತಾಗತ್ತ. ಹಿಂಗ ತಿಂಡಿಲಿ ಎಬಿಸಿ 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 ಹಿಂಗಾಗಿರ್ ನೀವು. ಏನ್ ಮಾಡ್ಬೇಕ್ ಮತ್ತೆ? ಏನ್ ಹೊಡ್ತಕ್ ಮತ್ತೆ ಏನ ಗಾಡಿ ಹೊಡಿತೀವಿ ಮತ್ತೆ. ಎಂಡ ಎಟ್ ಹೊಡೆದೇಪ್ಪ ನಿನ್ರ ಟ್ರ್ಯಾಕ್ಟರ್ ಡ್ರೈವರ್ ಅದಿ ನಾನು. ಗೊತ್ತಾಯ್ತು ಬಾ, ಜಾಸ್ತಿ ಎಬಸ್ಬೇಡ. ನಿಜ ಹೇಳತೀನ ಗೆಳತಿ, ಹಿರಿಗೊಂಡ ಕೇಳ ಗೆಳತಿ, ಪವಿತ್ರ ನವ ಪ್ರೀತಿ, ನನ್ನ ಮನದ ನೀ ಹೆಂಗ ಇರುತ್ತಿ, ಈ ಜೀವನ ಹೆಂಗ ಕಡತಿ, ನನ್ನ ಮನದ ನೀ ಹೆಂಗ ಇರುತ್ತಿ, ಈ ಜೀವನ ಹೆಂಗ ಕೆಡತಿ. ಹೌದು ಮಗನೇ.
ಚಂದ್ರಿ ನೀನ್ ಹೊಟ್ಯಾಗ ಯಾಕೆ ನೊಕ್ಕಾಲ್ಯ ಅಲ್ಲಿದ್ದ ದನ ಒದರಾಕತ್ತೀನಿ ಕಿವಿ ಕೇಳಿದ್ರು ಕೇಳಾರ್ದಾಗ ಈ ಮಂಗ್ಯಾನ್ ಮಗಂಗ್ ಊಟ ಆರ್ಯಾರಿ ಕುಣ್ಯಾಕತ್ತಿ ಅಲ್ಲ ಆ ಊರ್ ಸೋಂದ್ರಿ. ಏ ಬಡಗಿ ಬಸ್ಸ ಯಾಕ ಹಂಗ್ಯಾಕ ಓಡಿ ಬಂದಿದಿ? ಒಂದ ಸವನ ಬಿಸಿಲಾಗ ನಾಯಿ ತೇಕದಂಗ ತೇಕಾಕತ್ತಿಯಲ್ಲ, ಯಾಕೆ ಏನಂತ ಹೇಳು. ಏನಕ್ಕೈತಿ ಆಗುದೆಲ್ಲ ಆಗೋಗೈತಿ. ಈ ನೀನು ಕುರಿ ಮರಿನ ಈ ಚನ್ನನ್ ಟಗರ್ ನೆಲಕ್ಕ ರುಬ್ಬಾಕತೈತಿ. ನೀ ನೋಡಿದ್ರಿ ಮಂಗ್ಯಾನ್ ಮಗಂಗ್ ಊಟ ಆರ್ಯಾರಿ ಕುಣ್ಯಾಕತ್ತಿ ಅಲ್ಲ ಚಂದ್ರೇ. ಲೇ ಮಗನ ಬಡಿಗಿ, ನಿನ್ ಚಿತ್ತೆಲ್ಲ ನಮ್ ಕಡೆ ಹಾಕ್ಲಿ. ಜಾಡ್ ಸ್ವದ್ಯನ ಮಗನ ಹೊಡಕ್ಕಿ ಮನಿ ಕಡಿ. ಹೌದಲೇ ಮಗನ, ಸಿಂಗಲ್ ಹುಡಿ ಸಿಕ್ಕಾಳಂತ ಸಂಧ್ಯಾ ಕರ್ಕೊಂಬಂದ್ ಅಂದಿ ಪಿಳಗ ಮಾಡಾಕ್ ಸೂರವನು ಮಾಡಿ ಅನ್ಲೆ. ಹಿಂದ್ಯಾಗ ನನಗ್ ಸಿಟ್ಟು ಬಂತಂದ್ರ ಊರ್ ಮಂದ್ಯಾಗ ಕರ್ಕೊಂಡ್ ಹೋಗಿ ನೀನು ಸೊಂಟ ಮುರಿದ್ ಎಂಟಣಿ ಮಾಡ್ರು ಹುಷಾರಂದ್ಯಾ. ಯಾಕೋ ಬಡಗಿ ನಿಂದು ಬಾಳ ಎದ್ದತ್ ಬಿಡು ಈಗ. ಏನ್ ಎದ್ದೈತಿ? ಯಾಕ ಕುದುರೆ ಜಡ್ಡು ಚಾಲಾಗೈತಿ ಏನು? ಎದ್ದೈತಿ ಅಂದಲ್ಲ ಅದಕ್ಕೆ ಏನದ್ದು? ಊರಾಗ ನಿನ್ ಹವಳಿ ಬಾಳ ಆಗೈತಿ ಅಂದ್ಯ. ಹಂಗಾರ ಮತ್ತೆ ಏನು ಬಾರಿ ಮಾತಾಡಕತ್ತಿ ಬಿಡು ನೀನು. ಅಲ್ಲ ನಾನು ಸೊಂಟ ಮುರಿಯಾಕದ ಏನ್ ಎಳೆ ಸೌತಿಕಾಯಿ ಅಂತ ತಿಳ್ಕೊಂಡಿ ನಮ್ಮ ಮಗನ. ಇದು ಪಕ್ಕ ಟಾಟಾ ಕಂಪ್ನಿ ಗಾಡಿ ಐತಿ. 10 ಮಂದಿ ಹತ್ತಿದ್ರು ಬೆಂಡ್ ಆಗ್ಲಾರ್ದಂತದ ಆಯ್ತು ನನ್ ಸೊಂಟ. ಅಲ್ಲ ಚಂದ್ರ, ನಿನ್ ಸೊಂಟನ ಟಾಟಾ ಕಂಪ್ನಿ ಗಾಡಿ ಆಗಿರ್ಬೇಕಾದ್ರ ನಿನ್ನ ಪೂರ್ತಿ ಬೌಡಿ ಹೆಂಗಿರ್ಬೇಕು ಅಂತೀನಿ. ಏನ್ ಕೇಳ್ತಿ ದೋಸ್ತ? ನನ್ನ ಬಾಡಿ ನೋಡಕಂತೇಳಿ ಭಾಳ ಜನ ಬಂದ್ ಹೋಗ್ಯಾರ. ಹಿಂದೊಬ್ಬ ಬಂದಿದ್ದ ಕೋಟ್ ಹಾಕೊಂಡ. ಯಾರಿಗಿ ಕೆಲಸ ಆಗಿಲ್ಲ. ನಾನು ಅವನು ಒಲ್ಲೆ ಅಂದೆ, ಕೆಲಸ ಇಲ್ಲ. ಯಾಕ ಅವ ಏನಾಗಿದ್ದ? ಅವಂದು ಬಾಳ ಅಂದ್ರ ಬಾಳ ಉದ್ದಿತ್ತಪ್ಪ. ಏನ್ ಮೂಗು ಮರಯ್ಯ, ಅವನ್ ಮೂಗು ಬಾಳ ಉದ್ದೈತಿ ಅಂದೆ, ಅದಕ್ಕ ಒಲ್ಲೆ ಅಂದೆ ನಾನು. ಅಂದ ಉದ್ದಿದ್ದಾರ ಮದುವೆ ಆಗೋದಿಲ್ಲ ನೀನ್? ಏನ್ ಉದ್ದಿದ್ದು? ಅದ ಮೂಗ ಏನ್ ಕೇಳ್ತಿ ಬಿಡು ಮರ್ಯ. ಅಲ್ಲ ಏನಾರ ಗುಟ್ಟಿನ ವಿಷಯ ಹೇಳಕ್ ಹೋದಿ ಅಂದ್ರ ಅವ್ರ ಮೂಗ್ ಎಲ್ಲಿ ಬೇಕಾದಲ್ಲ ಬಡಸ್ತಾವು. ಅದಕ್ಕ ಉದ್ದರ್ ಮೂಗಿದ್ದವನು ಒಲ್ಲೆ ಅಂದೆ. ಅಂದ್ರ ನಂದು ಇಷ್ಟ ಐತ್ ನೋಡ್ ನಡಿತೈತನ? ಏನು ಮೂಗು ಇಟ್ಟೈತೆ? ಸಾಕ್ ಬಾಯಿ ಮುಚ್ಚಲಿ. ಮೂಗರ ಮೂಗ ನಿಂದ ಹಂದಿ ಮೂಗಿದ್ದಂಗ ಐತಿ ಮಗನ. ದಸು ನಾಯಿ ತೇಗ್ದೆ ಅಂತ ತೇಗ್ತಿ. ನಿಂದೆಟ್ಟು ನೆಟ್ಟಗೈತಿ ನೋಡಿ. ಚಂದ್ರಿ, ಈ ಮಂಗ್ಯಾನ್ ಮಗನ ಮಾತು ಕೇಳ್ಬೇಡ. ನನ್ನ ಮೂಗಿ ದಮ್ ಅನ್ನೋದ ಇಲ್ಲ. ಹೌದಾ? ತಿಳಕ ಹಂಗಾದ್ರ ಪರೀಕ್ಷೆ ಮಾಡೋಣ. ಓ ಭ್ರಮೆ, ಡುಮ್ ಡುಮ್ ಟಾಡಾವ್ ಮತ್ತೆ ಆಗ್ತದ. ಎಬಸ್ ಬಾ. ಎಲ್ಲದಕ್ಕೂ ರೆಡಿ. ಹದಾಮಿ ಬಣ್ಣದ ಗಜಡೋರಿ ಹಚ್ಚಿದಿಗ ಭಗವ ಕಸ್ತೂರಿ ಹರಿದಿದ್ದ ಹುಡುಗಿನಿಂದ ತುಂಬೂರಿ ಜಂತರ್ ಮಂತರ ಜಾರು ನಡೆಸೀನಿ ಕುಳ್ಳವನಾದ ಇಡಿಸೀನಿ ಹರಿಯೋ.
ನೀಲಿ ಪೋರಿ ವಯ್ಯಾರಿ ಬಾದಾಮಿ ಬಣ್ಣದ ಗಜಗೌರಿ ಅತ್ತೀವಿ ಗಮನ ಕಸ್ತೂರಿ ಅರ್ಧ ಹುಡುಗಿ ನಿನ್ನ ಸಂಭೂರಿ ಹುಟ್ಟಿದ ಊರಿಗೆ ಹಾದರ ನನ್ನ ಸಾಕು ನಿಂದ್ರಿಸಲಿ ಮಂಗ್ಯನ ಮಕ್ಕಳ ಸಿಂಗಲ್ ಗಾಡಿಗೆ ಡಬಲ್ ಡ್ರೈವರ್ ಆಗಿ ಹತ್ತೀನಿ ಅಂತ ಕಟ್ಯಾಕ ಹತ್ ಬಿಟ್ಟಿರಲ್ಲಿ ಅಲ್ಕಟ್ಟು ನನ್ನ ಮಕ್ಕಳ ಅಲ್ಲವ ಮಗಳ ಕುರಿ ಮರಿ ಹುಡ್ಕೊಂಬಾರವ ಅಂದ್ರ ಈ ಮಂಗ್ಯನ ಮಕ್ಕಳು ಕೂಡ ಸೇರಿ ಮರಿ ಹಾಕ ಕೆಲಸ ಮಾಡಕತ್ತಿಯಲ್ವ ನೀನ್ ಅವನ ಅಲ್ಲ ಪಡ್ಚಿಂತಪ್ಪ ಈ ನಿಮ್ ಕುರಿ ಮರಿನ ಈ ಚನ್ನನ್ ಟಗರ್ ಗುದ್ದಾಡ ಆಟ ಆಡಕತ್ತೈತಿ ಬಾರವ್ವ ಚಂದ್ರವ್ವ ಅಂತ ಕರೆದ್ರ ಇವ್ರಿಬ್ರು ಏನ್ ಅನ್ಬೇಕು ಗೊತ್ತ ನೀವ್ರ ಏ ಆಟ ಕೆಡ್ಸಿದ್ರ ಪಾಪತ್ ಬಾರ್ಲೇ ತಗಂತ ಬಾಯಿ ಬಂದ ಬೈತಾರ. ಹೌದ್ಲೇನ್ಲೇ ಚನ್ನ ಯಾಕ ಸಣ್ಣ ನಡ್ದಾಗ ಇರ್ಬೇಕಂತೈತೆ ಕಳ್ಸ್ಕೊಂಡ್ ಊರ್ ತುಂಬಾ ಅಡ್ಡಾಡ್ಬೇಕಂತೈತೆ. ಅದಕ್ಕೆ ಯಾಕೆ ಸಿಟ್ಟು ಮಾಡ್ಕೊಂತು ಮಾರಾಯ. ಅಲ್ಲಪ್ಪ ನಾನೇ ನಿಮ್ ಕುರಿ ಮರಿ ನಂಗೆ ಕರಿಯಕ್ ಬಂದಿದ್ನೇನ ಅದಕ್ಕ ಟಗರ್ ಬೇಕಾಗೈತಿ ಅದು ಬಂದೈತಿ ಹಂಗ ಬಂದ್ ಕಾಲ್ ಕೆಬರಿ ಬಿಡಾಕ ನಂದೇನ ಟಗರ್ ಮರಿ ಅನುಸರ ತಂದಿದ್ ಮಾಡಿ ಏನ ಮತ್ತೆ ಯಪ್ಪ ಅವಂಗ ಯಾಕೆ ಬಯಕತ್ತಿದಿ ಪಾಪ. ಅಲ್ಲ ನಮ್ಮ ಕುರಿನ ಅವ್ನ ಟಗರ್ ಹತ್ರ ಹೋಗೈತಿ ಅಂದ್ರ ಸಿಕ್ಕ ಅವಕಾಶ ಯಾರು ಬಿಡ್ತಾರ ಹೇಳಪ್ಪ. ಯಾರು ಬಿಡುದಿಲ್ಲ ಸಿಕ್ಕ ವಯಸ್ಸಿನ ಯಾರು ಬಿಡಂಗಿಲ್ಲ. ಸಾಪಾಯ್ ಮುಚ್ಚು ನಿಮ್ ಮೌನ ಅದ ಅವಕಾಶ ಸಿಕ್ಕೈತಿ ಅಂತ ಅವ ಅಲ್ಲಿ ಗುದ್ದಾಡಿದ್ರ ಅದ ಅವಕಾಶ ನೀವು ಉಪಯೋಗಿಸ್ಕೊಂಡ್ ಇಲ್ಲಿ ಗುದ್ದಾಡಕತ್ತಿರಲ್ಲ ನಿಮ್ಮವ್ರ ಯಾರ ಮರ್ಯಾದೆ ತೆಗಿಬೇಕಂತ ಮಾಡಿರು ನಿಮ್ಮವ್ರ. ಅಂದ್ರ ಈಗೇನ್ ಉಳ್ಕೊಂಡೈತಿ ತಿಳ್ಕೊಂಡೇನು ಎಲ್ಲಾ ಹಾಳಾಗೋಗೈತಿ. ಯಾಕ್ಲೇ ಬಡಿಗೆ ಹೆಂಗೈತಿ ಮೈಗೆ ಈಗ ಒಳ್ಳೆ ಮಾತಿನಿಂದ ಈಗ ಇಬ್ರು ಜಾಗ ಖಾಲಿ ಮಾಡಿದ್ರಿ ಸರಿ ಇಲ್ಲ ಅಂದ್ರ ಸಾಗಣೆ ತಗೊಂಡ್ ಬಂದು ನಿಮ್ಮ ನೀವ ಬಳ್ಕೊಂಡು ಹೋಗಿರ್ಲೆ ಮಾತ. ಹಾ ನೋಡ್ರಿ ನಮ್ಮಪ್ಪ ಹೆಂಗ್ ಹೇಳ್ತಾನ ಹಂಗ ಮಾಡ್ತಾನವ. ನೀವೇನ್ ಉಳ್ಕೊಂಡ್ ಹೋಗಿರೋ ಇಲ್ಲ ಬಳ್ಕೊಂಡ್ ಹೋಗಿರೋ ನಿಮ್ಗ ಬಿಟ್ಟಿದ್ದು. ಯವ್ವ ಮಗಳ ಇವ್ರು ಉಳ್ಕೊಂಡರ ಹೋಗ್ಲಿ ಬಳ್ಕೊಂಡರ ಹೋಗ್ಲಿ ಈ ಮಂಗ್ಯನ ಮಕ್ಕಳು ಕೂಡ ನಮ್ಮದೇನ ಮಾತ ಮೈನ್ಯಾರ ಒಂದು ಟಗರ ಮರಿ ತಂದೀನಿ ಅದಕ್ಕೆ ಮೇವ್ ಹಾಕ್ ನಡಿ. ಬಾಯಪ್ಪ ಯಪ್ಪ ಮಾತಾಡಿ ಬಾಳ ಸುಸ್ತಾಗಿ ನಿನ್ ಮ್ಯಾಗ ಒಂದು ಹಾಡಾಡ್ಲಿ ಅಪ್ಪಸಿ. ಇಲ್ಲ ಇಲ್ಲ ನಿನ್ನಂತ ಅಪ್ಪ ಇಲ್ಲ ಒಂದೊಂದು ಮಾತು ಬೆಲ್ಲ ನಿನ್ನಂತ ಅಪ್ಪ ಇಲ್ಲ ಬಳಲ್ಲಿ ನೀನೇ ಎಲ್ಲ ನೀನೆ ನನ್ನ ಜೀವ ನೀನೆ ನನ್ನ ಭಾವ ಯಾವ ಲೋಕದಿಂದ ತಂದ ಇನ್ನು ನಾನು ಮರೆಯನು. ಒಂದೊಂದು ಮಾತು ಬೆಲ್ಲ ನಿನ್ನಂತ ಮಗನು ಇಲ್ಲ ಒಂದೊಂದು ಮಾತು ಬೆಲ್ಲ ನೀನೆ ನನ್ನ ಜೀವ ನೀನೆ ನನ್ನ ಭಾವ ಯಾವ ಜನ್ಮದಿಂದ ನನ್ನ ಒಳ್ಳೆ ಬರಬಾರದು ಇಲ್ಲ ನಿನ್ನಂತ ಚಿರುತ ಇಲ್ಲ ನಿನ್ನಂತ ಮಗಳು ಇಲ್ಲ ಒಂದೊಂದು ಮಾತು ಬೆಲ್ಲ. ಅಲ್ಲ ಇವ ನಮ್ಮಪ್ಪ ಅಂತ ಇದೋ ಒಂದು ಕೂಸಾಗೈತಿ ನಮ್ಮಪ್ಪ ಇವ
ಬಾಯಪ್ಪ ಹೊತ್ಕೊಂಡ್ ಬಾ. ಈ ಸಮಾಧಾನ ಆದನಪ್ಪ ಬಡಿಗೆ. ನಡಿ ನಡಿ, ಮಳೆ ಬಂದು ನಿಂತಂಗತ್ತು ತಣ್ಣೀರಾಗ ಹೆಳ್ಕೊಂಡೋಗು ನಡಿ. ಈಗ ಸಿಗ್ದಿದ್ರೇನಾದ್ ಲೇ ಚನ್ನ, ಮುಂದ್ ಸಿಗ್ತಾಳ ಊರಿಗೆ ಬಂದಾಕಿ ನೀರು ಬರೋದಿಲ್ಲನ. ನಡಿ ನಡಿ ಹೋಗೋಣ. ಆಯ್ ಗಂಡ ಮನೆಗೆ ಹೋಗಿರ್ತಾಳ ತಮ್ಮ, ಎಲ್ಲಿ ಸಿಗ್ತಾಳಕಿ? ಕಲಿಯುಗದ ಕುಬೇರನಾಗಿ ಮೆರುತ್ತಿರುವ ಈ ರಂಗೇಗೌಡನ ಮಾತೇ ಇಲ್ಲಿ ಮಾಣಿಕ್ಯ ಇದ್ದಂತೆ. ಈ 1000 ಹಳ್ಳಿಯ ಸರ್ದಾರ ಮಾಡಿದ್ದೇ ಮಾಟ, ಆಡಿದ್ದೇ ಹಠ. ಅಂತದ್ರಲ್ಲಿ ಇದೇ ಊರಲ್ಲಿ ನನ್ನನ್ನು ಎದುರಾಗಿಕೊಂಡು ಬದುಕುತ್ತಿದ್ದಾನಲ್ಲ ಮೈಲಾರಿ. ಮುಂದೆ ನನ್ನ ರಾಜಕೀಯ ಆಟದಲ್ಲಿ ನಿನಗೆ ಪಾಠವನ್ನು ಕಲಿಸ್ತಿದ್ದೀರಿ. ನನ್ನ ಹೆಸರು ಎಮ್ಮೆಲ್ಲ ರಂಗೇಗೌಡನೇ ಅಲ್ಲ. ಗೌಡ್ರ, ನಿಮ್ಮನ್ನ ಎದುರು ಹಾಕ್ಯಂಡು ಬದುಕಾಕತ್ತೇನ್ರಿ ಗೌಡ್ರ? ಒಂದ್ ವೇಳೆ ಬದುಕಿದ್ರು ಅಂದ್ರ ಅವ್ರನ್ನ ಸುಮ್ಮನೆ ಬಿಡಕಾಕತ್ತೇನ್ರಿ ಗೌಡ್ರ? ಪಡ್ಸಂತಿ ಅದ್ ಏನ್ ಹೇಳ್ತಿರುವೆ ನೇರವಾಗಿ ಹೇಳು. ಅದರಿ, ಈ ಊರಾಗ ನಿಮ್ಮನ್ನ ಎದುರು ಹಾಕ್ಯಂಡು ಬಾಳಕ್ಕಾಗಲ್ಲ ಅಂತ ತಿಳಿದು ಎಲ್ಲ ರೈತರು ಹೊಲ ಕೊಡಕ್ ಒಪ್ಕೊಂಡಾರ. ಆದ್ರ ಇಬ್ರು ಮಾತ್ರ ಏನ್ ಮಾಡಿದ್ರು ಒಪ್ಕೊಂಡವಲ್ಲ ನೋಡ್ರಿ ಗೌಡ್ರ. ಪಡ್ಸಂತಿ ಅವ್ರು ಯಾರಂತ ಬಾಯಿ ಬಿಟ್ಟು ಹೇಳ ಪಡ್ಸಂತಿ. ಆ ಸೊಕ್ಕಿನ ಸೂಳೆ ಮಕ್ಕಳಿಗೆ ನಾನು ಹೇಳಿದ್ದೆಂದು ಹೇಳಬೇಕಿತ್ತು. ಹೇಳಿನ್ರಿ ಗೌಡ್ರ, ಹೇಳಿದ್ರು ನಿಮ್ ಮಾತಿಗೆ ಬೆಲೆನ ಕೊಡಲ್ಲ ಅಂತಾರ. ಅಲ್ರಿ, ಸಾಕಿನ ನಾಯಿಗೆರ ಬೆಲೆ ಕೊಡ್ತಾರ, ನಿಮಗಿಲ್ಲ ನೋಡ್ರಿ. ಸಾಕಿನ ನಾಯಿಗಿಂತ ಕೀಳಾದ್ರೇನ್ರಿ? ನನಗರ ಒಂದ್ ಲೆಕ್ಕಕ್ಕೆ ಬೇಕಾತ್ರಿ ಅದು. ಲೇ ಪಡ್ಸಂತಿ, ಯಾಕ ಒಟ್ಟಿಗೆ ಏನ್ ತಿಂತಿದಿ? ಒಂದ್ಸಲ ಹೇಳಿದ್ರ ಅರ್ಥ ಆಗೋದಿಲ್ಲನು? ಬಡವ್ರ ಹೊಟ್ಟಿ ಮೇಲೆ ಹೊಡೆದು ನೀವೆಷ್ಟು ಬದುಕಂತ ಮಾಡಿರಿ? ಏನು ಮೊಕ್ಕ ನೋಡ್ತಿದಿ ಸಾವ್ಕಾರ? ನೀನ ಶಾವಾಗಿದ್ದಂಗದಿಯಲ್ಲೋ ಮಾರಯ್ಯ. ಯಾಕಲೇ ಪಡ್ಸಂತಿ ಮೈಯಾಗಿನ ಸೊಕ್ಕ ನಿನಗೆ? ಅಲ್ರಿ ದಣಿ, ಅವ್ರ ಮನೆಗೆ ನಾವು ಹೊಲ ಕೇಳಕ್ ಹೋದಾಗ
ಹಿಂಗ ಬೈದ್ ಕಳ್ಸಿದ್ರು ನೋಡ್ರಿ ಗೌಡ್ರ. ಏನೋ ಅಷ್ಟು ಸೊಕ್ಕಿಂದ ಮಾತನಾಡಿದ್ರ ಬಡಪಾಯಿ ನನ್ನ ಮಕ್ಕಳು ಒದ್ದು ಎಳೆದುಕೊಂಡು ಬರ್ಬೇಕಿತ್ತು ಅವ್ರನ್ನ ಬಡ್ಡಿ ಮಕ್ಕಳನ್ನು. ಅಲ್ರಿ ಗೌಡ್ರ, ನಾ ನಿಮ್ ಮನ್ಯಾಗನ ಮುದುಕ ಆದ್ಯ ಅಷ್ಟು ತಿಳಿದಿಲ್ಲ ಅಂತ ಮಾಡ್ರೇನ್ರಿ ಪಡಿಜಂತಿಗ. ನೀವ್ ಈ ಮಾತು ಹೇಳ್ತೀರಂತ ಗೊತ್ತಾಗಿ ಅವ್ರನ್ನ ಹೇಳ್ಕೊಂಡ ಬಂದೀನಿ. ಕಾಳಿಂಗ, ಲೇ ಕಾಳಿಂಗ, ಒದ್ದು ಹೇಳ್ಕೊಂಡ ಬಾರ್ಲಿ ಆ ಮಗನ್ನ. ಗೌಡ್ರೆ, ನೀವು ಅಪ್ಪಣೆ ಕೊಟ್ಟರೆ ಸಾಕು, ಈ ಬರಪಾಯಿ ನನ್ನ ಮಗನನ್ನು ಇದೇ ಮನೆಯಲ್ಲಿ ಜೀವಂತಲೆ ದಫನ್ ಮಾಡಿ ಬಿಡುತ್ತೇನೆ. ಹೇಳಿ ಗೌಡ್ರೆ. ಬೇಡ ಕಳಿಂಗ, ಬೇಡ, ತಾಳು, ಇವನನ್ನು ನಾನು ವಿಚಾರಿಸ್ತೇನೆ. ಮಾದೇವ, ಏಕೆ ಈ ಭೂಮಿಯ ಮೇಲೆ ಬದುಕಲಿಕ್ಕೆ ಆಸೆವಿಲ್ಲವೇ ನಿನಗೆ? ಸುಮ್ಮನೆ ನಿಮ್ಮ ಹೊಲ ಕೊಡುವುದಕ್ಕೆ ಒಪ್ಪಿಕೊಂಡು ಹೋದರೆ ಸರಿ, ಇಲ್ಲದಿದ್ದರೆ ಬಲವಂತವಾಗಿ ಸುಡುಗಾಡವನ್ನು ಸೇರಿಕೊಳ್ತೀರ ಜೋಗ್ಯ. ಗೌಡ್ರೆ, ನಾನು ಎಲ್ಲದಕ್ಕೂ ಸಿದ್ಧನಾಗಿಯೇ ಬಂದಿದ್ದೇನೆ. ಅದೇನು ಮಾಡುತ್ತೀರೋ ಮಾಡಿ, ನಾನು ಮಾತ್ರ ನಮ್ಮ ಹೊಲವನ್ನು ನಿಮಗೆ ಕೊಡುವುದಿಲ್ಲ. ಹೇಳಿದ್ರೇನ್ರಿ ಗೌಡ್ರ ಈ ಮಗನ ಮಾತು? ಇಡೀ ಊರನ್ನರ ನಮಗ್ ಹೊಲ ಕೊಡಕ್ ರೆಡಿ ಆಗಿ ನಿಂತಾರ, ಆದ್ರಿ ಈ ಮಗ ಆ ಮೈಲಾರಿ ಮಾತು ಕಟ್ಕೊಂಡು ನಮ್ಮ ಮಾತಿಗೆ ಬೆಲೆನ ಕೊಡಲ್ಲ ಅಂತ ನೋಡ್ರಿ ಗೌಡ್ರ. ಲೇ ಮಾದೇವ, ಅಷ್ಟು ಸೊಕ್ಕು ಬಂದಿದೆ ನಿನಗೆ? ಈ ಮೇಲೆ ರಂಗೇಗಡನ್ನು ಎದುರಾಕಿಕೊಳ್ಳಷ್ಟು ಸೊಕ್ಕು ಬಂದಿದೆ ನಿನಗೆ? ಆ ಗೇಡು ತಾಳಾಟಿಕೊಂಡು ಯಾಕೆ ಜೀವನ ಪೂರ್ತಿ ಕೊರಗಿ ಸಾಯ್ತು? ಸುಮ್ಮನೆ ನಿಮ್ಮ ಹೊಲ ಕೊಡೋದಕ್ಕೆ ಒಪ್ಪಿಕೊಂಡು ಹೋದರೆ ಸರಿ, ಇಲ್ಲದಿದ್ದರೆ ಸ್ಮಶಾನವನ್ನು ಸೇರಿಕೊಳ್ಳಬೇಕಾಗುತ್ತದೆ. ಹೇಯ್, ನಮಸ್ಕಾರ ಗೌಡ್ರಿಗೆ. ಬಾ ಪರಮೇಶಿ ಬಾ. ಏನು ಇತ್ತ ಕಡೆ ಬಂದಂಗ ಇದೆ? ಏನಾದರೂ ಕೆಲಸವಿತ್ತೆ? ನೋಡು ಮಾದೇವ, ಈ ಹಾಳಾದ ಹೊಲವನ್ನು ತಗೊಂಡು ಏನು ಮಾಡ್ತೀಯ? ಸುಮ್ಮನು ನಮ್ಮ ಗೌಡ್ರಿಗೆ ಕೊಟ್ಟಬೇಡು, ಹಾಗಾಗಿ ಜೀವನ ಸಾಗಿಸಿಬಿಡು. ಏನಂತೀಯ ಮಾದೇವ? ಪರಮೇಶಿ, ರೈತರ ಬಾಳಿಗೆ ಉಸಿರಾಗಿ ನಿಂತಿರುವ ಆ ನಮ್ಮ ಹೊಲವನ್ನು ಮಾರಿ ಮುಂದೆ ಅದೇನು ಸಾಧಿಸಲು ಹೊರಟಿರುವೆ? ಬೇಡ, ನನ್ನ ಮಾತು ಕೇಳು. ನಮಗೆ ಅನ್ನ ಹಾಕುವ ಹೊಲವನ್ನು ಮಾರಿ ಮುಂದೆ ನಾವು ಭಿಕ್ಷೆ ಬೇಡುವುದು ಬೇಡ. ನನ್ನ ಮಾತು ಕೇಳು ಪರಮೇಶಿ. ನೋಡು ಮಾದೇವ, ನನ್ನ ಮಾತು ಕೇಳಿ ನಿನ್ನ ಹೊಲವನ್ನು ಕೊಟ್ಟು ಬಿಡು. ಈ ಹಾಳಾದ ಹೊಲದಲ್ಲಿ ಏನು ಮಾಡ್ತೀಯ? ಕೊರಗಿ ಸಾಯುತ್ತೀಯ. ಅದಕ್ಕೆ ನನ್ನ ಹೊಲವನ್ನು ಮಾರಿ ಆಯ್ತು. ಅದು ನಿನ್ನ ಹಣೆ ಬಾರ ಗೌಡ್ರೆ. ನಾನು ಬಡವ ನಿಜ, ಆದರೆ ಕ್ಷಣಿಕ ಸುಖಕ್ಕೆ ನನ್ನ ಹೊಲ ಮಾರುವಷ್ಟು ಮುಟ್ಟಾಳ ನಾನಲ್ಲ. ಲೇ ಕತಿಗೇಡಿ ನನ್ನ ಮಗನೇ, ತುತ್ತ ಅನ್ನಕ್ಕೂ ಗತಿ ಇಲ್ಲದ ನೀನು ನಮ್ಮ ಗೌಡ್ರ ಎದುರಿಗೆ ಸೊಕ್ಕಿನಿಂದ ಮಾತನಾಡುತ್ತೀಯ? ಅದಷ್ಟು ಸೊಕ್ಕು ಇದ್ದಿರಬೇಕು ನಿನಗೆ. ಕಾಳಿಂಗ, ಸೊಕ್ಕು ಬರೋದಕ್ಕೆ ನಾನೇನು ನಿಮ್ಮ ಅಪ್ಪನ ಮನೆಯನ್ನ ತಿಂದು ಬದುಕಿದ್ದೇನೆಂದು ತಿಳಿದಿರುವೆಯ? ಮಾತಿನಲ್ಲಿ ಸ್ವಲ್ಪ ನಿಗಾ ಇಟ್ಟುಕೊಂಡು ಮಾತನಾಡು.
ಲೇ ಸೊಕ್ಕಿನ ಗೂಳೆ, ಈ ನಿನ್ನ ಎದೆಗೆ ನನ್ನ ಉಕ್ಕಿನ ಗುಂಡು ಸಿಡಿದರೆ ಸಾಕು, ರಕ್ತದ ಓಕುಳಿಯಲ್ಲಿ ವಿಲ ವಿಲಾನೆ ಒತ್ತಾಡಿ ಸಾಹಿತ್ಯ ಮಗನೇ. ಬಲರಾಮ, ಬೀದಿ ಹೆಣವಾಗಿ ಸಾಯಲಿಕ್ಕೆ ನಾನೇನು ನಿಮ್ಮ ಹಾಗೆ ಗೌಡ ಸಾಕಿದ ನಾಯಿ ಎಂದು ತಿಳಿದಿರುವೆಯಾ? ಸ್ವಂತ ನನ್ನ ಅಪ್ಪನ ಆಸ್ತಿಯಲ್ಲಿ ದುಡಿದು ತಿಂದು ಬದುಕುತ್ತಿರುವ ರೈತ ನಾನು. ಏ ಅಪ್ಪ ಮಾದೇವಪ್ಪ, ಯಾಕ ಗೇಣು ಜಗಕ್ ನಿಂದ ಅವನಂತ ಜನ್ಮ ತಕ್ಕಂತೀಯಪ್ಪ? ಸುಮ್ನೆ ನಮ್ ಗೌಡ್ರು ಹೇಳ್ದಂಗ ನಿಮ್ ಹೊಲ ಕೊಟ್ಟು ಬಂಗಾರ ನಿಮ್ ಹೊಲ ಕೊಟ್ಟು ಆದ್ರ ಮುಂದೆ ಬಂಗಾರ ಗಂಗಾದಾಗ ಊಟ ಮಾಡ್ತೀಯಪ್ಪ ಮಾದೇವಪ್ಪ? ಪಡಚಂತ್ಯಪ್ಪ, ರಾಜಕೀಯದಲ್ಲಿ ನಾನೇ ರಾಜನೆಂದು ಮೆರೆದು ಬಂಗಾರದ ತಟ್ಟೆಯಲ್ಲಿ ಊಟ ಮಾಡಿದ ಮಹಾನುಭಾವರೆಲ್ಲ ಈಗ ಜರ್ಮನಿ ತಟ್ಟೆಯಲ್ಲಿ ಊಟ ಮಾಡುತ್ತಿರುವಾಗ ಆ ನಿಮ್ಮ ಬಂಗಾರದ ತಟ್ಟೆ ಯಾವ ಲೆಕ್ಕ ಪಡಚಂತ್ಯಪ್ಪ? ಲೇ ಅಧಿಕ ಪ್ರಸಂಗ ಇಲ್ಲದ ವಿಚಾರ ನಿನಗೇಕೆ ಬೇಕು ಲೇ ಮಂಕೆ? ನಿನಗೆ ಸರಿ ಸಮ ಇರುವ ಗಂಡಿನೆದರು ತೋರಿಸೋ ಈ ನಿನ್ನ ಗಂಡುಗಾರಿಕೆಯನ್ನು, ಅದನ್ನು ಬಿಟ್ಟು ಈ ಕಿಲಾಡಿ ಗಂಡಿನೆದರು ನಿನ್ನ ಗಂಡುಗಾರಿಕೆಯನ್ನು ತೋರಿಸಲು ಬಂದರೆ ಬೀದಿ ಹೆಣವಾಗಿ ಸಾಯ್ತೀಯ ಜೋಕೆ. ಲೇ ಬಲರಾಮ, ಬೀದಿ ಹೆಣವಾಗಿ ಸಾಯಲಿಕ್ಕೆ ನಾನೇನು ನಿಮ್ಮ ಹಾಗೆ ಗೌಡ ಸಾಕಿದ ನಾಯಿ ಎಂದು ತಿಳಿದಿರುವೆಯಾ? ಸ್ವಂತ ನನ್ನ ಅಪ್ಪನ ಆಸ್ತಿಯಲ್ಲಿ ದುಡಿದು ತಿಂದು ಬದುಕುತ್ತಿರುವ ರೈತ ನಾನು. ಲೇ ಮಹಾದೇವ, ರೈತ ರೈತ ಎಂದು ಏಕೆ ಸಾಹಿತ್ಯ ಬಡಪಾಯಿ ನನ್ನ ಮಗನೇ? ರೈತನಾದ ಮಾತ್ರಕ್ಕೆ ನಿನಗೇನು ರೆಕ್ಕೆ ಬಂದಿದೆಯಾ? ಎತ್ತಿನ ಸಗಣಿ ಬಾಚಿ ಬಾಳೆ ಮಾಡುತ್ತಿರುವ ನಿನಗೆ ಎಷ್ಟು ಸೊಕ್ಕು ಇದ್ದಿರ್ಬೇಕಾದ್ರೆ ಇನ್ನು ಸರ್ಕಾರಕ್ಕೆ ಸವಾಲಾಕಿ ಬದುಕುತ್ತೀರ, ನಮ್ಗೆ ಅವ್ರಿಗೆ ಅಷ್ಟಿರ್ಬೇಡ. ಮುಚ್ಚೋ ಬಾಯಿ ಹುಚ್ಚ ನಾಯಿ, ನಿಮ್ಮಂತ ಸರ್ಕಾರ ಸಾಕುತ್ತಿರುವ ಕೆಟ್ಟ ನಾಯಿಗಳಿಗೆ ಒಂದೊಟ್ಟು ಖಾದಿ ಬಟ್ಟೆ ತೊಟ್ಟು ಕಾರಿನಲ್ಲಿ ಮೆರೀಲಿಕ್ಕೆ ಹಚ್ಚಿದವರೇ ಈ ನಮ್ಮಂತ ಸಗಣಿ ಬಾಚುತ್ತಿರುವ ರೈತರು ಎನ್ನುವುದು ಮರೆಯಬೇಡ. ಲೇ ಕೆಟ್ಟ ರಕ್ತಕ್ಕೆ ಹುಟ್ಟಿದ ಹುಚ್ಚ ರೈತನ ಮಗನೇ, ಸುಮ್ಮನೆ ಐತೇನಂತಲ್ಲ ನಿನ್ನ ಮಾತು ಮಿತಿ ಮೀರುತ್ತಿದೆ. ಈ ಆಟ ತೊಟ್ಟ ಮುಕ್ಕಣಿಗೆ ಹತ್ತು ಮೀರಿ ಮಾತನಾಡಿದರೆ ನಿನ್ನ ಎಳದ ಮೇಲೆ ಹೊತ್ತು ಆರುತ್ತಿದೆ ಅಂದು ಹೊತ್ತು ಎಳೆದಿರಲೇ. ಪಡ್ಚಿಂತ್ಯ ಲೇ ಪಡ್ಚಿಂತ್ಯ, ಹೇಳ್ರಿ ಅಪ್ಪ, ಏನಾತ? ತೆಗೆದುಕೊಂಡು ಬಾ ನನ್ನ ಚಾಟಿಯನ್ನು. ಆತ್ರಿ ಗೌಡ್ರ. ಕಾಳಿಂಗ, ಲೇ ಕಾಳಿಂಗ, ಏನಾಯ್ತು ಹೇಳ್ರಿ? ಏನಕ್ಕೈತ್ಲಿ ಮಗನ? ತಗೊಂಡ್ ಬಾ ನಮ್ಮ ಚಾಟಿನ. ನಮಗ ಬರಬಾರ್ದ ಸಿಟ್ಟು ಬಂದ್ರ ಪಡಿಗಟ್ಲೆ ಹಿಟ್ ಹಾಕ್ಬೇಕ ಈ ಮಗ. ತೆಗೆದುಕೊಳ್ಳಿ ಗೌಡ್ರೆ ಈ ಚಾಟಿಯನ್ನು. ತೆಗೆದುಕೊ ಮಗನೇ ಈ ರಂಗೇಗೌಡನ ಪ್ರಸಾದವನ್ನು. ಹಾಕ್ರಿ ಗೌಡ್ರ, ಹಾಕ್ರಿ ಮಗ್. ಅಯ್ಯೋ ಅಮ್ಮ ನೋವು. ಗೌಡ್ರೆ ಏನಿದೆ ನೀವು ಮಾಡ್ತಿರೋ ಅನ್ಯಾಯ? ಈ ಬಡ ರೈತನ ಮೇಲೆ ಅನ್ಯಾಯವಾಗಿ ಚಾಟೇಟ್ ಹಾಕುತ್ತಿರಲ್ಲ, ನಾಚಿಗೆ ಆಗೋದಿಲ್ಲವೇ ನಿಮಗೆ? ಲೇ ಮೈಲಾರಿ, ಮರ್ಯಾದೆಯಿಂದ ಮಾತನಾಡ ಮಗನೇ. ನನ್ನ ಮನೆಗೆ ಬಂದು ನನಗೆ ಅಷ್ಟು ಸೊಕ್ಕಿನಿಂದ ಮಾತನಾಡುವಷ್ಟು ಸೊಕ್ಕು ಬಂದಿದೆ ನಿನಗೆ? ಗೌಡ್ರೆ ಮೊದಲ ಮನೆಗೆ ಬಂದಾರ ಜೋಡಿ ಮನುಷ್ಯದಿಂದ ಮಾತನಾಡ್ದನ್ನ ಕಲಿತುಕೋರೆ, ಅದನ್ನ ಬೆಟ್ಟ ಮೃಗಕತೆ ನಡ್ಕೊಳ್ಳೋದು ಸರಿ ಅಲ್ಲ. ಸರಿ ತಪ್ಪಿನ ಬಗ್ಗೆ ನಮಗೆ ಬುದ್ಧಿ ಹೇಳಲು ಬರಬೇಡ. ಸುಮ್ಮನೆ ಬಂದ ದಾರಿಗೆ ಸುಂಕವಿಲ್ಲವೆಂದು ಹೊರಟು ಹೋದರೆ ಸರಿ, ಇಲ್ಲದಿದ್ದರೆ ನಾವು ಯಾರು ಎಂಬುದನ್ನು ಈಗಲೇ ತೋರಿಸಬೇಕಾಗುತ್ತದೆ. ಗೊತ್ತು ಬಲರಾಮ, ನನಗೆ ಚೆನ್ನಾಗಿ ಗೊತ್ತು. ಈ ಊರಿನ ಬಡ ರೈತರ ರಕ್ತ ಇರೋ ಬಂಡ ರಾಕ್ಷಸರೆಂದು ನನಗೆ ಚೆನ್ನಾಗಿ ಗೊತ್ತು. ನಿಮ್ಮಂತ ರಾಕ್ಷಸರ ಗುಂಪ ನಾಶ ಮಾಡಲು ಬಂದಿರುವ ಬ್ರಹ್ಮ ರಾಕ್ಷಸ ನಾನೆಂದು ನೆನಪಿಟ್ಟಗೋ. ಬ್ರಹ್ಮ ರಾಕ್ಷಸ? ಬ್ರಹ್ಮ ರಾಕ್ಷಸ ನಾನೇ ಎಂದು ಮೆರೆಯುವ ರಾಕ್ಷಸರ ಜುಟ್ಟನ್ನು ನನ್ನ ಕೈಯಲ್ಲಿ ಹಿಡಿದುಕೊಂಡು ಎದೆ ಮೇಲೆ ಕಾಲಿಟ್ಟು ಸ್ಮಶಾನದಲ್ಲಿ ಸುಟ್ಟು ಬಂದ ಈ ದುರ್ಬಲ ರಾಮನಿಗೆ ನಿನ್ನಂತ ರಾಕ್ಷಸರ ಚಟ್ಟ ಕಟ್ಟುವುದು ಇನ್ಯಾವ ಲೆಕ್ಕ? ಲೇ ಬಲರಾಮ,
ಇಂಥ ಹಟ್ಟದ ಮನೆ ಇಟ್ಟುಕೊಂಡು ನಮ್ಮಂತ ರೈತರ ಚಟ್ಟ ಕಟ್ಟಲು ಬಂದೆಷ್ಟೇ ಕಟ್ಟಡಗಳು ಗೋಟ್ಟರಟ್ಟಾಗಿ ಜೈಲು ಸೇರುವಾಗ ಇನ್ನು ನಿಮ್ಮಂತ ಪುಡಾರಿ ರಾಜಕರು ನಮ್ಮನ್ನೇನು ಮಾಡಲಾರ. ಗಂಡು ಜಾತಿಯ ಪಾಂಡ ನನ್ನ ಮಗನೇ, ಸುಮ್ಮನೆ ಇದ್ದೇನಂತೆಲ್ಲ ನಿನ್ನ ಮಾತು ಮಿತಿ ಮೀರುತ್ತದೆ. ಈ ರಾಜಕೀಯ ಬಗ್ಗೆ ಮಾತನಾಡಿದರೆ ನಿನ್ನ ನರಗಳನ್ನು ಕಿತ್ತಿ ಕಡಿವಾಣ ಹಾಕಿ ಬಿಡುವ ಮಗನೇ. ಸುಮ್ಮನೆ ನನ್ನ ಮಾತಿಗೆ ಒಪ್ಪಿಕೊಂಡು ನಿಮ್ಮ ಜೀವನ ಉಳಿಸಿಕೊಂಡು ಹೋದರೆ ಸರಿ, ಇಲ್ಲದಿದ್ದರೆ ಸುಡುಗಾಡುವನ್ನು ಸೇರಿಕೊಳ್ಳುತ್ತೀರ ಚೋಕ್ಯ. ಲೇ ತಮ್ಮ ಮೈಲಾರಪ್ಪ, ಸುಮ್ನೆ ನಮ್ ಗೌಡ್ರಿ ಹೇಳ್ದಂಗ ನಿಮ್ಮ ಹೊಲ ಕೊಟ್ಟು ಬಂಗಾರದಂತ ಜೀವ ಉಳಿಸ್ಕರ್ಲಿ. ಸುಮ್ನೆ ನಮ್ ರಾಜಕೀಯದವ್ರನ್ನ ಎದುರು ಹಾಕೊಂಡು ಯಾಕೆ ಸಾಯ್ತಿರಪ್ಪ ಮೈಲಾರಪ್ಪ? ಪಡಚಂತೆ, ಈ ಮನುಷ್ಯನ ಜೀವನ ಕೇವಲ 3 ದಿನ ಸಂತೆ. ಈ ಸಂತೆ ಕಂತೆ ನಡುವೆ ಬಾಳಬೇಕಾದರೆ ನ್ಯಾಯದಿಂದ ಬದುಕಬೇಕು ವಿನ ನಿಮ್ಮಾಗೆ ಅನ್ಯಾಯದಿಂದ ಅಲ್ಲ. ಇದ್ದ ಆಸ್ತಿಯನ್ನು ನಿಮಗೆ ಮಾರಿ ನಿಮ್ಮ ಗುಲಾಮಗಿರಿ ಬದುಕ ಅವಶ್ಯಕತೆ ನನಗಿಲ್ಲ. ಏ ಮೈಲಾರಣ್ಣ, ಯಾಕೆ ಸುಮ್ಮ ನಮ್ಮ ಗೌಡ್ರನ್ನ ಎದುರು ಹಾಕೊಂಡು ಬಾತೀಯ? ಅಲ್ಲಪ್ಪ, ನಾ ಇದ್ದು ಹೊಲನ ಖುದ್ದಾಗಿ ಕೊಟ್ಟು ಸುಖವಾಗಿ ಜೀವನ ಸಾಕ್ಸಾಕತ್ತೀನಿ. ನೀನ್ ಯಾಕೆ ಹೊಲ ಕೊಡ್ದಲ್ಲ ಅಂತೀವೋ ಮೈಲಾರಣ್ಣ? ಪರಮೇಶ್, ನೀನು ಒಳ್ಳೆ ತಾಯಿ ಹೊಟ್ಟೆಲೆ ಹುಟ್ಟಿದ್ರೆ ಈ ರೀತಿ ಮಾತನಾಡುತ್ತಿರಲ್ಲ. ಪಾಪ ತಾಯಿಗೇನು ಗೊತ್ತು ನೀನ್ ಈ ರೀತಿ ರಾಕ್ಷಸನಾಗಿ ಬೆಳಿತೀಯ ಅಂದು. ಮೈಲಾರಪ್ಪ, ಈ ನಮ್ಮ ದೇಶದಲ್ಲಿ ಒಳ್ಳೆ ತಾಯಿ ಮಗನಾಗಿ ಬಾಳಬೇಕಾದರೆ ಕೈ ತುಂಬವನ್ನು ಹಣವನ್ನು ಸಂಪಾದನೆ ಮಾಡಬೇಕು. ಮೊದಲು ಅದನ್ನು ತಿಳಿದುಕೋ. ಮುಚ್ಚೋ ಬಾಯಿ ದೇಶ ದ್ರೋಹಿ. ಈ ನಮ್ಮ ದೇಶ ಕಾಯಲು ನಮ್ ಸೈನಿಕರು ಬೇಕು, ಅದೇ ದೇಶಕ್ಕೆ ಅನ್ನ ಹಾಕಲು ನಮ್ಮಂತ ರೈತರು ಬೇಕು. ಆ ರೈತರಿಗೆ ಅನ್ನ ಬೆಳೆಯಲು ತುಂಡು ಭೂಮಿ ಎದುರ್ಬೇಕು. ಈಗ ನಿನ್ನ ಸ್ವಾರ್ಥಗೋಸ್ಕರ ಅದ ಭೂಮಿಯನ್ನು ಮಾರಲು ಹೊಂಟಿದ್ಯಲ್ಲ, ನೀನೊಬ್ಬ ರೈತನ. ಹೌದು, ಬೇಕಾದರೆ ಈ ಭೂಮಿಯಲ್ಲಿ ರಕ್ತವನ್ನು ಸುರಿಸುತ್ತೇವಿನ ಆ ನಮ್ಮ ಭೂಮಿಯನ್ನು ಯಾರಿಗೂ ಬಿಟ್ಟು ಕೊಡಲಾರವು. ಇದು ನನ್ನ ಪ್ರತಿಜ್ಞೆ. ಲೇ ಕಪಿಗಳೇ, ಪ್ರತಿಜ್ಞೆ ಎಂದು ಪರಲೋಕಕ್ಕೆ ಹೋಗಲು ಸಿದ್ಧರಾಗಿದ್ದೀರಿ ಎಂದಾಗ ನಮ್ಮ ರಾಜಕೀಯ ಕುತಂತ್ರವನ್ನು ನಿಮ್ಮನ್ನು ನೇಣುಗಂಬಕ್ಕೆ ಏರಿಸದೆ ಆಗಿ ಹೋದರೆ ನಾವು ರಾಜಕೀಯದ ಪುಂಡ ಪುರುಷೋತ್ತಮರೇ ಅಲ್ಲ ಎಂದು ತಿಳಿದುಕೋ. ಗೌರೇ, ನೀವು ಎಂದರೆ ಇವರಿಬ್ಬರ ದೇಹವನ್ನು ತೊಂಡಾಗಿ ಕತ್ತರಿಸಿ ಚಟ್ಟ ಕಟ್ಟಿ ಬಿಡುತ್ತೇನೆ. ಬೇಗ ಹೇಳಿ ಗೌರೇ. ಇನ್ನು ಮಗನೇ, ಚಟ್ಟ ಕಟ್ಟು ಮೊದಲು ನೆಟ್ಟಗ ನಿಂತುಕೊಳ್ಳೋದು ಕಲ್ಕೋತಾರ್ರಿ ದೇಶ ನನ್ನ ಮಗನೇ. ಸತ್ತ ಕೋಳಿಯ ಕತ್ತರಿಸ ಒಂದು ಕಬ್ಬಿಣದ ಕೊಡಲಿ ಹಿಡ್ಕೊಂಡು ಕೂಗಾಡಿದ್ರೆ ಆ ನಿನ್ನ ಕೊಡಲಿಗೆ ಎದುರ್ತೀನಿ ಅಂತ ತಿಳಿದ್ರವೇ? ಅವನವನ ನಾ ಅದಕ್ಕ ಹೇಳಿಲ್ಲ ಮಂಗ್ಯನ ಮಗನ ಮೊದ್ಲ ಕತ್ತಿ ಮಸ್ಕೊಂಡ ಬಾರ್ಲಿ ಅಂತ. ನನ್ನ ಮಾತ ಅಂದ್ರ ಹೋಲ್ ಇದ್ದಂಗಿ ಮಂಗ್ಯನ ಮಗ್ಗ. ಮೈಲಾರಿ, ನೀವು ನಿಜವಾಗಲೂ ನಿಮ್ಮ ತಂದೆಗೆ ಹುಟ್ಟಿದ್ದಾದರೆ ನಿಮ್ಮ ಹೊಲವನ್ನು ಉಳಿಸಿಕೊಂಡು ತೋರಿಸು. ಇಲ್ಲದಿದ್ದರೆ ನೀವು ನಿಮ್ಮ ತಂದೆಗೆ ಹುಟ್ಟಿಲ್ಲ ಎಂದು ನಾನು ನಿರೂಪಿಸಿ ತೋರಿಸ್ತೇನೆ. ರಂಗೇಗೌಡ, ಬಾಯಿ ಬಿಗಿಡ್ದು ಮಾತನಾಡ ಮಗನೇ. ನೀನು ನಿಜವಾಗಲೂ ನಿಮ್ಮ ತಂದೆಗೆ ಹುಟ್ಟಿದ್ದಾದರೆ ನಮ್ಮ ಹೊಲವನ್ನು ಖರೀದಿ ಮಾಡಿಕೊಂಡು ತೋರಿಸು ಆ ನಿನ್ನ ರಾಜಕೀಯ ಪವರ್ದಿಂದ. ಇಲ್ಲದಿದ್ದರೆ ನೀವೊಬ್ಬ ಸುಳ್ಳು ಬಿಡ. ಮದಪ್ಪ, ನಡಿ ಹೋಗೋಣ. ಆಯ್ತು, ನಡಿ ಮೈಲಾರಿ, ಹೋಗೋಣ.
ಒಂದು ಕುರಿಯನ್ನು ಸಾಯಿಸೋದಕ್ಕೆ ಏಕೆ ನಿನ್ನ ಪಿಸ್ತೂಲಿನ ಗುಂಡು ವೇಸ್ಟ್ ಮಾಡಿದ್ದು? ಒಂದು ಹರಿತವಾದ ಕತ್ತಿದ್ದರೆ ಸಾಕು, ಕುರಿಯ ಕತ್ತು ನೆಲಕ್ಕೆ ಉಳಿಸಬಹುದು. ಹೋಗು ಮಗನೇ ಹೋಗು, ನಾಳೆ ಸೂರ್ಯ ಮುಳುಗೋದರ ಒಳಗಾಗಿ ನಿನ್ನನ್ನು ನೇಳಗಂಬಕ್ಕೆ ಹಾಕ್ಸ್ತಿದ್ದಾರೆ. ನನ್ನ ಹೆಸರು ಮೇಲೆ ರಂಗೇಗೌಡನೇ ಅಲ್ಲ. ಬಲರಾಮ, ಬಲರಾಮ, ನೀನು ಪೊಲೀಸ್ ಸ್ಟೇಷನ್ಗೆ ಹೋಗಿ ಮೇಲೆ ನನ್ನ ಕೊಲೆ ಮಾಡೋದಕ್ಕೆ ಬಂದಿದ್ದೇನೆ ಎಂದು ಆ ಮಹಿಳೆಯರ ಮೇಲೆ ಕಂಪ್ಲೇಂಟ್ ಮಾಡಿ ಬಾ. ನಾನು ಫೋನ್ ಮಾಡಿ ಹೇಳ್ತೇನೆ. ಓಕೆ? ಆಯ್ತು ಬಾವ, ಹೋಗಿ ಬರುತ್ತೇನೆ. ನೋಡ್ರ ಇನ್ನು ಮುಂದೆ ಹೆಂಗ ಬದುಕ್ತಾರ ಬದುಕ್ಲಾಡ್ರಿ ಆ ಮಂಗ್ಯನ ಮಕ್ಳು. ಪರಮೇಶ್ ಇಲ್ಲಿ ಒಂದ್ ಸಹಿ ಮಾಡಪ್ಪ. ತಗೋ ರೊಕ್ಕ, ಹುಷಾರಿಂದ ಇಟ್ಕ. ಈಗ ನಮ್ಮ ಪೂರ್ತಿ ಹಣ ಬೇಡಿ, ಅರ್ಧ ನಿಮ್ಮ ಹತ್ರ ಇಟ್ಕೊಳ್ಳಿ, ಅರ್ಧ ಕೊಡಿ, ನಮ್ಗೆ ಬೇಕಾದಾಗ ಬಂದು ಇಸ್ಕೊಂಡು ಹೋಗ್ತೇನೆ. ಹಂಗಾಗ್ಲಪ್ಪ, ನಡ್ರಿ ಗೌಡ್ರ ಹೋಗೋಣ. ಹಲೋ